ಹೇಗಿದ್ದೀರಾ? ಚೆನ್ನಾಗಿ ಉಂಟಮ್ಮ. ನಿಮ್ಮ ಹೆಸರು? ನನ್ನ ಹೆಸರು ವಿದ್ಯಾ. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ? ನಾ ಇಲ್ಲಿ 47 ವರ್ಷ ಆಯ್ತದಮ್ಮ. 47 ವರ್ಷ. 47 ವರ್ಷ ಆಯ್ತು. ಕಾನಂಗಾಡು. ಕೊಡಗು ಜಿಲ್ಲೆ ಅಲ್ಲ? ಕಾನಂಗಾಡು, ಗೂಡ್ಲು ಚಟ್ಲಿ. ಗೂಡೂರು ಚಟ್ಲಿ. 47 ವರ್ಷದಿಂದ? 47 ವರ್ಷ ಆಯ್ತು. ನೀವು ಒಬ್ಬರೇನಾ ಅಥವಾ? ನಾನು ನನ್ನ ಹೆಂಗಸರು. ಅವ್ರು ಇಲ್ಲೇ ಇದ್ದಾರಾ? ನನ್ನ ಹೆಂಗಸರು ಇಲ್ಲಿ ಉಂಟಮ್ಮ. ಅದ ಅಲ್ಲಿ ಉಂಟಮ್ಮ. ಬಿಸ್ನೆಸ್ ಎಲ್ಲ ಹೇಗೆ ಆಗ್ತಿದೆಲ್ಲ? ವಯಸ್ಸಾಗಿಲ್ಲದಮ್ಮ. ಅದೇ ಇನ್ನು ಸರ್ಕಾರ ಏನು ಕೊಟ್ರೆ ನಂಗೆ ಉಂಟು, ಇಲ್ಲಾರು ಇಲ್ಲೇ ಇಲ್ಲ. ಸರ್ಕಾರ ಕೊಟ್ರೆ ಏನೆಲ್ಲ ಕೆಲಸ ಮಾಡ್ತೀರಾ? ಕತ್ತಿ ಕೆಲಸ. ಬೇರೆ ಈ ಕುಟುಂಬ ಕೆಲಸ ನಂಗೆ ಗೊತ್ತು, ಬೇರೆ ಯಾವ್ದು ಗೊತ್ತಿಲ್ಲ. ಕತ್ತಿ ಕೆಲಸ, ಕತ್ತಿ, ದಬ್ಬೆ ಮಾಡೋದು. ದಬ್ಬೆ, ಕತ್ತಿ, ಮತ್ತೆ ಇದೆಲ್ಲ ದಬ್ಬೆನೆ. ಬೇರೆ ಏನೆಲ್ಲ ಮಾಡ್ತೀರಾ? ಮತ್ತೆ ಗುದ್ದಿಲ್ ರೆಡಿ ಮಾಡ್ತೀವಿ. ನಾವು ಸಾಯಂಕಾಲ ಗಟ್ಟ ದುಡಿತೀವಿ. ಅಕ್ಕಿ ದುಡಿದ್ರೆ ನಂಗೆ ಅಕ್ಕಿ ಸಿಗ್ತದೆ. ದುಡಿದ್ರೆ ಒಂದು 10 ರೂಪಾಯಿ ದುಡ್ಡು ಸಿಗ್ತದೆ. ಅಕ್ಕಿ ಇಸ್ಕೊಂಡು ನಾನು ನನ್ನ ಹೆಂಗಸರು ಮರಿತೀವಿ ಅಷ್ಟೇ. ನೀವು ಇಲ್ಲೇ ಇರೋಣ? ಇಲ್ಲೇ ಮನೆ? ಇದೇ ಮನೆ. ಇದೇ ಮನೆ. ಇದೇ ಮನೆ.